ಪೂತುರೆ ಪಾಂಚಾಲಿ ಭುವನ ಖ್ಯಾತೆಯಾದೆಲೆ, ಜಾಗು ನಿನ್ನಯ ಬೈತಲೆಯ ಮಣಿ ಮಾರುವುದುದ ಮತ್ತೆ ಬಿಡಿಸೆದೆಲೆ. ಬೀತ ಮರ ಫಲವಾಯ್ತಲ ನಿನ್ನಾತಗಳ ಬಹು ಖೇದ ಜಲಧಿಗೆ, ಸೇತುವಾದೆಲೆ ನೀನೆನುತ ತಲೆದೂಗಿದನು ಕರ್ಣ. ಹೊಕ್ಕಗೂಡಿನ ಹುಲಿಗಳನ್ನು ಹೊರಗಿಕ್ಕಿದೆಯಲ ಇರುಬಿನಲಿ, ಬಿದ್ದೆಕ್ಕಲಂಗಳ ನೋಯಲಿಯದೆ ಕೆಲಕ್ಕೆ ತೆಗೆದೆಯಲ. ಸೊಕ್ಕಿದುರು ಮೀನುಗಳ ಗಂಟಲೊಳಿಕ್ಕಿದವಲ, ಗಾಣ ಗಂಟಲ ಸಿಕ್ಕ ಬಿಡಿಸಿದೆ ಗರುವೆ ನೀನೆಂದುಲಿದನ ಕರ್ಣ. ಗುಡುಗುಡಿಸಿದನು ರೋಷವಹ್ನಿಯ ತಡಿಯ ಹೊಕ್ಕನು, ಬಿಗಿದ ಹುಬ್ಬಿನ ಬಿಡೆಯ ಬವರಿಯ ಲಳಿಯ ಲವಣಿಯ ಲೋಚನದ್ವಯದ. ಕಡುಮುಳಿಸಿ ನುಬ್ಬಟೆಯ ಮಾರುತಿ ಕಡುಹಿನಲಿ ಭುಗು ಭುಗಿಪ ಭಾರಿಯ, ಕಿಡಿಗೆದರಿ ನೋಡಿದನು ಬಾಗಿಲ ಲಾಳವಿಂಡಿಗೆಯ. ಹಗೆಗಳೇ ಕೌರವರು ತೆಗೆ ಬಲುವಗೆ ಕಣಾಕ ಮಾದಿರಿಪುಗಳು, ಸೆಗಳಿಕೆಯ ಸಸಿಯಾಗವೇ ನಿಜ ಸತ್ಯ ಭಾಷೆಗಳು. ಉಗುಳುಗುಳು ರೋಷವನು ರಾಧೆಯ ಮಗ ವಿಕಾರಿ ಕಣ, ವ್ರಕೋದರ ಬೆಗಡುಗೊಳಿಸಿದರೆಮ್ಮನೆಂದನು ಧರ್ಮನಂದನನು. ಬಾ ವ್ರಕೋದರ ನಕುಲ ಬಾ ಸಹದೇವ ಬಾರೈ ತಮ್ಮ ಫಲುಗುಣ, ದೇವಿಯರು ನೀವು ಬನ್ನಿಯ ನಲವನೀಶನೈತಂದೋ. ಆವುದೈ ಕರ್ತವ್ಯ ನೀವೇ ದೈವ ಗುರುಪಿತರೆಂದು ಮಿಗೆ ಸಂಭಾವನೋಕ್ತಿಯ ನಾಡಿದನು ಧೃತರಾಷ್ಟ್ರ ಭೂಪತಿಗೆ. ಆಗ ಕರ್ಣನು, ಭಲೆ ಪಾಂಚಾಲಿ, ಲೋಕವಿಖ್ಯಾತೆಯಾದೆ. ನಿನ್ನ ಬೈತಲೆಯ ಸೌಭಾಗ್ಯಮಣಿ ಮಾರಾಟವಾಗ ಹೋಗಿದ್ದನ್ನು ಮತ್ತೆ ತಡೆದೆ. ಒಣಗಿದ ಮರ ಮತ್ತೆ ಚಿಗುರಿ ಹೂತು ಹಣ್ಣನ್ನು ಕೊಟ್ಟಿತು. ನಿನ್ನ ಪತಿಗಳ ದುಃಖ ಸಮುದ್ರಕ್ಕೆ ಕಟ್ಟೆಯಾದೆ ಎಂದು ತಲೆದೂಗಿದನು. ಬೋನಿನಲ್ಲಿ ಸಿಕ್ಕು ಹಾಕಿಕೊಂಡಿದ್ದ ಹುಲಿಗಳನ್ನು ಬಿಡಿಸಿ ಹೊರಕ್ಕೆ ತಂದೆಯಲ್ಲವೇ? ಕುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಸಲಗಗಳನ್ನು ನೋವಾಗದಂತೆ ಹೊರಕ್ಕೆ ತೆಗೆದೆಯಲ್ಲವೇ? ಸೊಕ್ಕಿದ ಮೀನುಗಳ ಗಂಟಲಿಗೆ ಗಾಣ ಸಿಕ್ಕಿ ಹಾಕಿಕೊಂಡಿದ್ದವು, ಅವನ್ನು ಬಿಡಿಸಿಬಿಟ್ಟೆ. ನೀನು ಸ್ವಾಭಿಮಾನಿ, ದೊಡ್ಡವಳು ಎಂದು ಕರ್ಣನು ದ್ರೌಪದಿಯನ್ನು ಹೊಗಳಿದಂತೆ ಮಾಡಿ ಪಾಂಡವರನ್ನು ಹಂಗಿಸಿದನು. ಕರ್ಣನ ಮಾತನ್ನು ಕೇಳಿ ಭೀಮನು ಗುಡುಗುಡಿಸಿ ಕೋಪಾತಿರೇಕದಿಂದ ಹುಬ್ಬುಗಳನ್ನು ಗಂಟಿಟ್ಟುಕೊಂಡು ಸುತ್ತಲೂ ತಿರುಗಿ ಆವೇಗದಿಂದ ತಿರುಗುವ ಕಣ್ಣುಗಳಲ್ಲಿ ಅತಿಶಯ ಕೋಪವನ್ನು ತೋರುತ್ತಾ, ಉಗ್ರವಾಗಿ ಉರಿಯುವ ಕಣ್ಣುಗಳಿಂದ ಕಿಡಿಸೂಸುತ್ತಾ ಬಾಗಿಲಿನ ಲಾಳವಿಂಡಿಗೆಯನ್ನು ನೋಡಿದನು. ಆಗ ಯುಧಿಷ್ಠಿರನು, ಭೀಮ, ಕೌರವರು ನಮ್ಮ ವೈರಿಗಳೇ? ಅಲ್ಲ, ಕಾಮಾದಿ ಅರಿಷಡ್ವರ್ಗಗಳೇ ನಮ್ಮ ವೈರಿಗಳು. ನೀನು ಮೀರಿದರೆ ಕಾವಿನಲ್ಲಿ ಬಾಡಿದ ಸಸಿಯಂತೆ ನಮ್ಮ ಸತ್ಯವಚನಗಳು ನಾಶವಾಗುತ್ತವೆ. ಕೋಪವನ್ನು ಬಿಡು. ಕರ್ಣನು ಜುಗುಪ್ಸೆ ತರಿಸುವ ನಡತೆಯವನು, ನಮ್ಮನ್ನು ಭಯಪಡಿಸಬೇಡ ಎಂದನು. ಧೃತರಾಷ್ಟ್ರನು ಭೀಮ, ಅರ್ಜುನ, ನಕುಲ, ಸಹದೇವರನ್ನು ಹೆಸರಿಸಿ ಕರೆಯಲು ಅವರೊಡನೆ ಧರ್ಮರಾಯನೂ ಹೋಗಿ, ದೊಡ್ಡಪ್ಪ, ಈಗ ನಮ್ಮ ಕರ್ತವ್ಯವೇನು ತಿಳಿಸಿರಿ. ನೀವೇ ನಮಗೆ ದೈವ, ಗುರು, ತಂದೆಯಾಗಿರುವಿರಿ ಎಂದು ಉಪಚಾರೋಕ್ತಿಗಳನ್ನಾಡಿದನು.